ಅಯ್ಯೋ ಏಯ್ ನೋದು ಕರೆಕ್ಟ್ ಆಗಿ ಮಾತಾಡು, ಯಾರು ನೀನು ಫಸ್ಟ್ ಯಾರು ಬೇಕಂತ ಕರೆಕ್ಟ್ ಆಗಿ ಹೇಳು. ಹಲೋ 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 ವಿಜಯ ಮಂಡ್ರೆ. ಹೌದು. ಏನುವ ಹಬ್ಬಕ್ಕ ಬರ್ಲಿಲ್ಲ ತಂಗಿ? ಅಲ್ವಾ ತಂಗಿ ಹಬ್ಬಕ್ಕ ಬರ್ಲಿಲ್ಲ ಹುಬ್ಳಿಗೆ? ಯಾರಂತ ಹಗ್ಗ ನಿನ್ನ ಬೆಂಗ್ಳೂರ್ಗ ಹೋದ್ಮೇಲೆ ಅಣ್ಣನ ಬರ್ತೇನ? ಅಲ್ಲ ನಿಮ್ಗೆ ಯಾರು ಬೇಕು? ಯಾರು ಬೇಕಂತ ಪಂಚಮಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳಿ ನಾ ಉಂಡಿ ರಘು ತುಂಡಿ ಎಲ್ಲ ಕಟ್ಟಿಟ್ಟೆ, ನೀವ್ ಬರ್ಲಿಲ್ಲಲ್ವಾ ತಂಗಿ ನಿನ್ನ? ಇಲ್ಲ ನಿಮ್ಗೆ ಯಾರು ಬೇಕು ಅಂತ ಗೊತ್ತಾಗ್ತಿಲ್ಲ. ನೀ ವಿಜಯ ಹೋದಲ್ಲ? ಹೌದು. ಹಾಗೆ ಮತ್ತೆ ಹಿಂಗ ಅಲ್ಲಿ ಅಂದ್ರೆ ಅಣ್ಣನ ಮಾಡ್ತೀನಿ ನೀನು ಅಲ್ವಾ? ಹುಬ್ಳಿಯಾಗಿರ್ತಾ ಸಣ್ಣ ಇದ್ದಾಗ ಮನಿ ಮನಿಗೆ ದಿನ ಬಂದು ಹುಕ್ಕಿದ್ವಿ ಉಂಡಿ ಉಂಡಿ ಅಂತಂದ್. ಈಗ ದೊಡ್ಡಕ್ಕೆ ಆಗಿ ಬೆಂಗಳೂರು ಸೇರ್ಕೊಂಡ್ ಬಿಟ್ರಿ ನೀವು, ಅಣ್ಣನ ಎಲ್ಲಾರು ಮರ್ತ್ ಬಿಟ್ಟಿರಿ ನೀವು. ಅಲ್ಲೂ ನಮ್ ಓಕೆ, ನಾನ್ ವಿಜಯ ಅಂದ್ರೆ, ಬಟ್ ನಿಮ್ಗೆ ಯಾವ ವಿಜಯ ಬೇಕು? ನೀವ್ ಹುಬ್ಳಿಯಾಗಿ ನಿಮ್ಗೆ ಅಣ್ಣ ಯಾರಿದ್ರ? ತುಂಬಾ ಜನ ಇದಾರೆ. ಹುಬ್ಳಿಯಾಗಿದ್ದಾಗ ಬಂದ್ ಬಂದು ಉಂಡಿ ಕೇಳ್ತಿದ್ದಲ್ವಾ ಪಂಚಮಿ ಹಬ್ಬಕ್ಕೆ ಬರ್ತಿದ್ದಿ ಯಾರು? ಅಯ್ಯೋ ನಾನು ಯಾರ ಹತ್ರ ಉಂಡಿ ಕೇಳ್ತೀನಿ? ನಾನು ಕೇಳಲ್ವಲ್ಲ ಆ ತರ. ಯಾರು ನೀವು? ಐ ಆಮ್ ಗಾಡ್, ಗಾಡ್ ಇಸ್ ಗ್ರೇಟ್. ಯಾರು ನೀವು? ಒಗ್ಗ ನಿನ್ನ ಫೋನ್ ನಂಬರ್ ಎಲ್ಲ ಡಿಲೀಟ್ ಮಾಡಿವಲ್ಲ ನಮ್ಮ ಇಲ್ಲಿದ್ದಾಗ ಹೇಳ ನಿಮ್ ಫೋನ್ ನಂಬರ್ ಕೊಡ ಅಂತಂದು ಮಾವಂದು ನಂದು ಎಲ್ಲ ತೆಗೆಸ್ಕೊಂಡು ಹೋಗಿದ್ದಿ, ಈಗ ನಂಬರ್ ಇಲ್ಲ. ಎಲ್ಲ ದೊಡ್ಡ ನೀವು ದೊಡ್ಡರ, ಈಗೆಲ್ಲ ಬೆಂಗಳೂರು ಸೇರ್ಕೊಂಡ್ ಬಿಟ್ಟಿರಿ, ಎಲ್ಲ ಕೆಲಸ ಮಾಡ ಅಂತೀರಿ, ಕಾಲೇಜ್ ಬಿಟ್ಟಿರಿ, ಏನ್ ನಮ್ ಎಲ್ಲ ಮರ್ತ್ ಬಿಟ್ಟಿರಿ ನೀವು. ಯಾರ್ ಬೇಕು ನಿಮ್ಗೆ? ಕರೆಕ್ಟ್ ಆಗಿ ಹೇಳಿ. ಮತ್ತೂ ಯಾರ್ ಬೇಕು ಅಂತೀವ ನೀನ್? ಇಲ್ಲಿ ಮಾವ ಮಾತಾಡ್ತಾನ? ಮಾವ ಮಾವ ಮಾತಾಡ್ತಾನಲ್ವಾ? ಮಾವನ ಯಾರ್ ಮಾವ? ನಂಗ್ ಮಾವ ಅಂದ್ರೆ ಯಾರು ಇಲ್ಲ. ಏ ಸುಳ್ಳು ಹೇಳ್ಬೇಡ ವಾ ತಂಗಿ. ಅಣ್ಣ ಮಾವ ಯಾರು ಇಲ್ಲ ನಂಗೆ. ಹಲೋ. ಹಲೋ ವಿಜಯ. ಯಾಕ ತಂಗಿ ಹಬ್ಬಕ್ಕ ಬಂದಿಲ್ಲಲ್ಲ? ಪಂಚಮಿ ಹಬ್ಬ ನಗಬಾಡವಾ? ನೀ ಬರ್ತಿ ಅಂತಂದ್ ಒನ್ ಕೆಜಿ ಶೇಂಗಾ ಉಂಡಿ, ಒನ್ ಕೆಜಿ ರವದ್ ಉಂಡಿ, ಒನ್ ಕೆಜಿ ಹಿಟ್ಟಿನ ಉಂಡಿ ಎಲ್ಲ ಮಾಡಿ ಎಲ್ಲ ಮಾಡಿ ನೀ ಬರ್ತಿ ಅಂತಂದ್ ಕಾಯ್ಕೇತ ಕುಂತಿದ್ವಿ. ನಿಮ್ಮ ಅಪ್ಪನ ಬರ್ಲಿಲ್ಲ, ನೀನೇ ಬರ್ಲಿಲ್ಲ. ಸರಿ ಅಡ್ರೆಸ್ ಕೊಡ್ತೀನಿ, ಕೊರಿಯರ್ ಮಾಡ್ಬಿಡಿ. ಕೊರಿಯರ್? ಕೊರಿಯರ್ ಹೆಂಗ್ ಮಾಡಕ್ ಬರ್ತೈತಿ ಅದು? ಬರ್ತಿಲ್ವಾ ತಂಗಿ? ಟ್ರೈನ್ ಇದೆ ನೋಡಿ. ನಿನ್ ಜನ್ಮಕ್ ಕಲ್ಲಾಕ್ ಹೋಗ. ಟ್ರೈನ್? ಟ್ರೈನ್ ಏನ್ ನಿನಗೆ ಹುಟ್ಟಿಗೆ ಚಿಡೋತೀರ ಹಿಂದಿ? ಅಯ್ಯೋ ಏಯ್ ನೂದು ಕರೆಕ್ಟ್ ಆಗಿ ಮಾತಾಡು, ಯಾರು ನೀನು ಫಸ್ಟ್ ಯಾರು ಬೇಕಂತ ಕರೆಕ್ಟ್ ಆಗಿ ಹೇಳು. ನಮ್ಮ ಮಾವ ರೂದು ಅಂತೀಯ? ನೀ ರೂದು? ನೀವು ರೂದು? ನಿಮ್ಗೆ ಯಾರು ಅಂತ ಗೊತ್ತಿಲ್ಲ ಕರೆಕ್ಟ್? ಬೆಂಗಳೂರಾಗ ಸೇರ್ಕೊಂಡ್ ಬಿಟ್ಟಿಂದ ಲೂಜು ಗೀಜು ಎಲ್ಲಿ ಕಲ್ತಿ? ಯಾರು ಕಲ್ತಾರೆ ನಿನಗೆ? ಬರ್ತಾನೆ ಈಗ, ಅಲ್ಲಿಗೆ ಬರ್ತಾನೆ. ಈಗ ಬಂದ್ಬಿಡ್ತೇವೆ ತಂಗಿ. ಮಾವ ಮಾತಾಡ್ತಿಲ್ಲ, ಎಷ್ಟು ಕಿತ್ ಎಷ್ಟು ಕಿಟ್ಟ ನಿನಗೆ? ಯಾರ ಮಾವ ಇಲ್ಲ ನಂಗೆ, ಮಾವ ಅಲ್ಲ ಅದು. ನಮ್ ನೆಟ್ ತರ ನಾವು ಹೊರ್ಕೋಬೇಕು ನೋಡು. ಅಲ್ಲ ಮಾವನ ಇಲ್ಲ ಅಂತಿಲ್ಲ, ಈ ಸಂಬಂಧ ಇಲ್ಲೇ ಕೊಂದು ಬಿಟ್ಟಿನ ನಮ್ಗ. ನಿಮ್ಗೆಲ್ಲ ಮೇಬಿ ಎಲ್ರಿಗೂ ತಲೆ ಕೆಟ್ಟಿರ್ಬೇಕು, ಮೊದ್ಲು ಹೋಗಿ ಒಂದ್ ಒಳ್ಳೆ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನೀವೆಲ್ಲ ಲೂಸ್ ತರ ಆಡ್ತಿರೋದು, ನಿಮಗ್ ತಲೆ ಕೆಟ್ಟಿದೆ. ಏ ತಂಗೆ ಕರೆಕ್ಟ್ ಅಲ್ಲಿ ಆಗಿದ್ದಕ್ಕೆ ಯೂಸ್ ಮಾತಾಡಿನ, ಯಾರಿಗೆ ಲೂಸ್ ಅಲ್ಲಿ ಆಗತ್ತಿ ನೀನ? ಬೆಂಗಳೂರಿಂದ ಸೇರ್ಕೊಂಡ್ಬಿಟ್ಟಿನ, ಏನ್ ಮಾತ ಚೇಂಜ್ ಆಗ್ಯಾವಲ್ಲ ಯಾಕೆ? ಮಾವ ಮಾವ ಅಂತಿದ್ದು ಮೈ ತುಂಬಾ ಮಾವ ಮಾವ ಅಂತಂದು ಈಗ ಲೂಸ್ ಲೂಸ್ ಅಲ್ಲಿ ಆಗತ್ತಿ ನೋಡುವ. ನಿಮ್ಮಪ್ಪೆಲ್ಲ ಕಳಿಸಿ ಬಿಟ್ಟಿ ನನಗೆ. ನಮ್ಮ ಅಪ್ಪ ನೀವು ಸಿಕ್ಕಿ ಯಾಕೆ ಬರ್ತೀರಾ? ನಮ್ಮ ಅಪ್ಪ ನನ್ಗೆ ಏನು ಕಲ್ಸಿರಾ, ನೀವು ಲೂಸ್ ತರ ಹಾಕಿದ್ರೆ ಅದಕ್ಕೆ ಲೂಸ್ ಅಂತ ಹೇಳಿದ್ದು. ಕಲ್ತಿರ್ತೀವಾ ಬೆಂಗಳೂರು ವಾತಾವರಣ ನಿಂಗ ಕಲ್ತಿರ್ತಿ, ಹುಬ್ಳಿ ಹಿಡಿಸ್ಲಿಲ್ಲ ಅಂದ್ರೆ ಹೋಗಿರಲ್ಲ ನೀವು. ಹಂಗ ಮಾಡಕತ್ತೀನಿ, ತಿಂದು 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 ಸಾಕು ಬಂದೈತಿ ನಿನಗೆ. ಚಿಂಚಿ ಅಲ್ಲ ಬೆಂಗಳೂರು ಅಂದ್ರೆ ಪಿಜ್ಜಾ ಬರ್ಗರ್ ಅದಕ್ಕೆ ಹಂಗ ಮಾಡಕತ್ತೀನಿ ನೀನೆ. ಹೇಳೋ ನಾನು ತಿಂದ್ರೆ ನನ್ ದುಡ್ಡಲ್ಲಿ ತಿಂತೀನಿ, ನಿಮ್ ದುಡ್ಡಲ್ಲಿ ಏನಾದ್ರೂ ತಿಂತೀನ? ಇಲ್ಲ ಹೇಳ್ತುವಾ, ನಿಮ್ ದುಡ್ಡಿನಾಗ ತಿಂತೀರಿ, ಆದ್ರ ಸಂಬಂಧನ ಕಳ್ಕಬಾಡ್ರಿ. ಮಾವ ಮಾವ ಅಣ್ಣ ಎಲ್ರು ನಿಮ್ ಹೆಂಗ್ ನೆನಪಿಟ್ಟ ಹೇಳ? ನಾಳೆ ನಿಮ್ ಕನ್ಯಾ ಹುಡುಕು ಹುಡುಕು ಅಂತ ನಮ್ಗ ಹೇಳ, ಮನ್ ಫೋನ್ ಹಚ್ಚಣ. ಇನ್ ಮ್ಯಾಗ ನಿನ ಕನ್ಯಾ ಹುಡ್ಕಂಗಲ್ಲ, ಅಕಸ್ಮಾತ್ ಹುಡುಕಿದ್ರೆ ವಯಸ್ಸಾದ ಹುಡುಕಲ್ಲ ನಿನಗಂತ್ರೆ.
ಹುಡುಗಿ ಹುಡುಗಿರಿಗೆ ಕಣ್ಣೆ ಹುಡುಕಲ್ಲ ವರ ಹುಡುಕ್ತಾರೆ. ನಮ್ ಕಡೆ ಎಲ್ಲ ಕಣ್ಣೆ ಅಂತಾರ, ಇದನ್ನ ಚೇಂಜ್ ಮಾಡಿ ಹೇಳಿದ ಎಲ್ಲ ಜಗಳು ಅಂತ ಅಯ್ಯವ ವರ ಗಿರ ಎಲ್ಲ ಕಣ್ಣೆ ಕಟ್ಟಿ ಕಲಿ ಕಲಿ ಚೇಂಜ್ ಮಾಡಿಲ್ಲ. ಅದ್ ಮೊದ್ಲಿನ ತನ ಹಂಗೆ ಇರೋದು, ಇವಾಗ ನೀವೇ ಚೇಂಜ್ ಮಾಡ್ತಾ ಇದ್ದೀರಾ. ಫಸ್ಟ್ ನಿಮ್ಮ ಅಪ್ಪ ಹೇಳ್ಬೇಕು ಬ್ಯಾಡ್ವಾ ಮತ್ ಮಗಳ ಅಲ್ಲಿ ಕಳಿಸ್ಬೇಡ ಕಳಿಸ್ಬೇಡ ಅಂದ್ರೆ ಕಳ್ಸಾನಲ್ಲ ಅದು ಸೌಂಡ್ ತಗೋಬೇಕು ಫಸ್ಟ್. ಯಾಕೆ ಇಂಗ್ಲಿಷ್ ಮನೆಗೆ ಎಂಟ್ ನಮ್ಮ ಅಪ್ಪ ನಿಲ್ಸಿಕ್ಕೆಲ್ಲ ಬರ್ತೀರಾ? ನಮಗೇನಾಗಿಲ್ಲಪ್ಪ, ನಾವೆಲ್ಲ ಆರಾಮಾಗಿ ಅದಾವಿ. ನಿನಗ್ ಹೆಂಗ ಇಲ್ಲ? ಎಲ್ರಿಗೂ ತಲೆ ಕೆಟ್ಟಿದೆ. ನಿಮ್ಗೆ ಮೊದ್ಲು ಹೋಗಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ಳಿ. ಹೌದ್ವಾ, ನಮ್ಗ ಅನ್ನದ ತಲೆ ಕೆಟ್ಟತಿ, ನಿಮ್ ಮಾವಗೂ ತಲೆ ಕೆಟ್ಟತಿ, ಎಲ್ರು ತಲೆ ಕೆಟ್ಟಿ. ಏನ್ ಮೆಂಟ್ಲ ನೀವು? ಮೆಂಟ್ಲ ಇಲ್ಲ ಲೂಸ. ನಂಗೆ ಯಾರು ಮಾವಂದ್ರು ಇಲ್ಲ ಅಣ್ಣಂದ್ರು ಇಲ್ಲ. ಗೆಂಟ್ಲ ಅಂದೆ ಅಂತ ನೀನು ಗಂಟ್ಲಿ ಕಾಯ್ತಾನೆ. ಏಯ್ ಲೂಸ ನೀನು? ಲೂಸ್ ಯಾರ್ ಯಾರಿಗ ಲೂಸ್ ಆಗತ್ತಿ? ನೀನೆ ಯಾರು? ನೀನು ಯಾರೋ ಬೇಕು ನಿಂಗೆ? ನಾ ನಿಮ್ ಮಾವ. ಅಯ್ಯೋ ಯಾವ ಮಾವನಿಲ್ಲ ಯಾರು ಇಲ್ಲ ನಂಗೆ, ಯಾರಂತ ಕರೆಕ್ಟ್ ಆಗಿ ಹೇಳು. ನೋಡು ನೋಡು, ನೀ ನನಗೆ ಯಾರು ಗೊತ್ತಿಲ್ಲ ಪಚ್ಚಿಲ್ಲ ಅಂದ್ರೆ ಮತ್ ನಮ್ ಸಂಬಂಧ ಎಲ್ಲಿ ಇಡಲ್ವ? ಎಲ್ಲಾದ್ರೂ ಇಡು. ನನ್ಗೆ ಅದು ವಿಜಯ ಅಲ್ಲ, ನಾನು ವಿಜಯಲಕ್ಷ್ಮಿ. ಏ ಹಿಂದಿ ನೀ ಹಂದಿ ನಾನಲ್ಲ. ಹೌದಾ? ನಾವ್ ಹಂದಿ, ನಾಯಿ, ಕೋಳಿ. ನೀ ಏನು? ನಾನು ಹುಡುಗಿ. ಕೋಳಿ ಹುಳು ಆಯ್ತೆಲ್ಲ ಬಿಡು. ಪಸ್ಮಿ ಹಬ್ಬಕ್ಕ ನಿನ್ನ ಅಂತಂದು ರವೆ ಉಂಡಿ ಮಾಡಿದ್ದೆ. ನೀನು ಸಣ್ಣ ಕಿದ್ದಾಗ ಕದ್ಕ ತಿಂತಿದ್ದಿ ಮನ್ಯಾಗ ಮಾಡಿಟ್ಟಿದ್ವು, ನಿಮ್ಮ ಅತ್ತಿ ಮಾಡಿದ್ವು. ಅದಕ್ಕೆ ತಿಂತಾನ ಹಂದಿ ಅಂತ ಮಾಡಿದ್ರ ನೀ ಏನ್ ಸುದ್ದಿನ ತೆಗಿವಲ್ಲ. ಯಾರ್ ನೀವು? ಯಾರ್ ಬೇಕು ನಿಮ್ಗೆ? ಕರೆಕ್ಟ್ ಆಗಿ ಅಡ್ರೆಸ್ ತಿಳ್ಕೊಂಡು ಕಾಲ್ ಮಾಡಿ. ನನಗೆ ವಿಜಯಲಕ್ಷ್ಮಿ ಬೇಕು, ಬೆಂಗಳೂರು ಆಗಿರಕ್ಕೆ. ಹುಬ್ಳಿ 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 ವಿಜಯಲಕ್ಷ್ಮಿ. ಹುಬ್ಳಿಲೂ ತುಂಬಾ ಜನ ವಿಜಯಲಕ್ಷ್ಮಿ ಇರ್ತಾರೆ. ಹುಬ್ಳಿಯಾಗಿಂದ ಈಗ ಹೋಗಿ ನೀ ಎಲ್ಲ ಸಂಬಂಧನ ಮುಟ್ಟ ನನ್ ನಮ್ ನಮ್ ಅಣ್ಣನ ನಂಬರ್ ಸೇವ್ ಮಾಡ್ಕೊಂಡಿಲ್ಲ ನೀ ಇದ್ರಾಗ. ಯಾರು ನೀವತ್ತು ನನ್ನ ಕೇಳ್ತಾಳ, ಅವ್ರ ಮಾವಳ್ಳೆ ಕೇಳ್ತಾಳ. ಮಾವನ ಇಲ್ಲ ಯಾರು ಇಲ್ಲ. ಎಲ್ಲ ದೊಡ್ಡದವ್ರ ಮರ್ತ್ಬಿಟ್ರ? ಏನ್ ದೊಡ್ಡಪ್ಪ ನೋಡ್ ಮಾತಾಡ ಮಾತ ಅವ್ರಾಕ್ಬಿಡು. ನನಗ್ ಒಂದಿನ ಸರಿ ನಿತ್ಕಂಗಿಲ್ಲ, ಹಂಗ ಮಾತಾಡ್ತಾಳ. ಲೂಜ ಅಂತಾಳ, ಲೂಜ ಲೂಜ್ ಅಲ್ವಾ? ನೀ ಬಂಚಿದ ನಿನ್ನೆ ನಿಮ್ಮಪ್ಪ ಬಂಚಿಲ್ಲ ನನಗೆ. ಏನ್ ಮಾಡ್ತೀರಾ? ನಮ್ಮ ಅಪ್ಪ ನೋಡಿದ್ರೆ ನೀನ್ ಹೆದರ್ಕೊಂಡು ಓಡೋಗ್ಬಿಡ್ತೀರಾ. ನಿಮ್ಮಪ್ಪ ಕರಡಿ ಅಲ್ಲ? ಏಯ್ ನಮ್ಮಪ್ಪ ಇಂತ ಕರಡಿ ಆಗ್ತಾರೆ? ನೀವುಗಳ ಕರಡಿ. ಏ ನಾವ್ ಕರಡಿ ಅಲ್ಲ, ನಿಮ್ ಮಾವ. ಮಾವನೂ ಇಲ್ಲ ದೇವನೂ ಇಲ್ಲ. ಬಾಯ್ ತುಂಬಾ ಚಂದಾಗ ಮಾವನರ ಅಂತ ಕರಿ ಹೋಗಿ. ಹಬ್ಬಕ್ ಬರ್ಲಿಲ್ಲ ಅಂದ್ರು ಅಷ್ಟಾಗುತ್ತೆ. ಎಂತ ಕರಿಬೇಕು ಯಾರ್ ನೀವು ಗೊತ್ತಿಲ್ಲ ನಂಗೆ ಕರಿಯಲ್ಲ. ನಾನ್ ನಿಮ್ ಮಾವ. ಏಯ್ ಮಾವನಿಲ್ಲ ಯಾರಿಲ್ಲ, ಲೂಸ್ ಇರ್ಬೇಕು ನೀನ್ ಎಲ್ಲ ಮೊದ್ಲು ಹಾಸ್ಪಿಟಲ್ ಟ್ರೀಟ್ಮೆಂಟ್. ಲೂಸ್ ನಿನ್ ಕೈ ಸಿಕ್ವಲ್ಲ, ನಿಮ್ ಅಣ್ಣಂದ್ರೆ ನಾವು ಲೂಸ್. ನಿಮ್ ಮಾವ ಕರಡಿ ಎಲ್ಲ ಹೌದ್ ತಗಾರವ ಮುಗಿಪ ಸಂಬಂಧ ಮುಗಿಸ್ಬಿಡುವ ಈ ಕಿಂಗ್ ಹಂದಿಲೇಕೆ ಹಂದಿ. ನೀವೆಲ್ಲ ಎಲ್ರು ಯಾವ್ದೋ ಹಾಸ್ಟೆಲ್ ಇಂದ ಮಿಸ್ ಆಗಿ ಬಂದಿದ್ದೀರಾ ಅನ್ಸುತ್ತೆ. ಸರಿ ತಗೋಣ, ಸರಿ ಆತ. ಇಲ್ಲಿಯ ಮುಗಿಲಿ, ನಮ್ ಸಂಬಂಧ ಮುಗಿಲಿ. ನಿಮ್ಮ ಕೇಳಿದ್ರೆ ಎಷ್ಟ ಆತಾಳನ್ನ ಮುಗಿಲಿ. ಅಲ್ವಾ ಬಿಡುತ್ತ, ಅಲ್ವಾ ಬಿಡು. ಅಚ್ಚ ಹಂದಿ ಕೂಟಿ ನಿಮ್ಮ ಅಪ್ಪ ಅಂತ ಹೇಳ್ತಾನೆ. ವಿಜಯಲಕ್ಷ್ಮಿ ಹಿಂಗಂತಾಳ, ನಿಮ್ಮ ಮಾವನ ಯಾರು ಅಂತ ಗೊತ್ತಿಲ್ಲ ಅಂತಂದ್ರೆ ಹೇಳ್ತೇನೆ ನಾನು. ಹಲೋ. ಹಾ ಆಯ್ತು ತಗಾರ್ವಾ, ಮತ್ ಮುಂಜಾನೆ ಪಂಚಮಿ ಹಬ್ಬ ಕೊಡೋಣಂತ. ಹಾ ಸರಿ ಆಯ್ತು ಆಯ್ತು. ಹಲೋ ಹಲೋ. ಹಾ ಹಲೋ, ಗೊತ್ತಾದ್ರಿ ಸಬ್ಸ್ಕ್ರೈಬ್ ಮಾಡ್ರಪ್ಪ.